Hello friends, welcome to Malnad Recipes. Friends, ivattu navu karibevu chutney pudiyana yav riti maadkolodu anta nodrana. Tumba aarogyakaravadanta recipe. Bisi anna jothege idli dose hage chapati jothegella tumba chenagirutte. Ondu 2-3 tingalu ittibittu tinnuvanta ondu recipe. Banni hage recipe maadodu hege nodrana. So idanna maadlik nanu 3 hidiyashtu karibevu soppanna tagondibittu tododibittu fan kelage aarakidde. Ondu overnight aarakidde. Neeralla full dry agide. ಇವಾಗ ಒಂದು ಅಗ್ಲ ತಳದ ದಪ್ಪ ಕಡಾಯಿ ಇಟ್ಕೊಂಡು ಫ್ಲೇಮ್ ಅನ್ನು ಮೀಡಿಯಂ ಅಲ್ಲಿ ಇಟ್ಬಿಟ್ಟು ಕರಿಬೇವು ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಹುರ್ಕೊಳ್ಳೋಣ. ಫ್ಲೇಮ್ ಹೈಯಲ್ಲಿ ಇಟ್ಟು ಹುರ್ಕೊಳ್ಳಿಕ್ಕೆ ಹೋಗಬೇಡಿ, ಕಪ್ಪಾಗ್ಬಿಡತ್ತೆ ಬಟ್ ಕ್ರಿಸ್ಪ್ ಆಗೋದಿಲ್ಲ, ಬೇಗ ಕಪ್ಪಾಗ್ಬಿಡತ್ತೆ. ಈ ರೀತಿ ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳೋದ್ರಿಂದ ಎಲೆಗಳೆಲ್ಲ ಕ್ರಿಸ್ಪ್ ಆಗ್ತಾ ಹೋಗುತ್ತೆ. ಒಂದು ಕೈಯಲ್ಲಿ ತೆಗೆದ್ಬಿಟ್ಟು ನೋಡಿದಾಗ ನೋಡಿ ಈ ರೀತಿ ಗರಿಗರಿ ಆಗಿರಬೇಕು. ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದು ಅಗಲು ಬರೋ ತಟ್ಟೆಯಲ್ಲಿ ಹರಡಿಡೋಣ. ಈ ರೀತಿ ಹರಡೋದ್ರಿಂದ ಬೇಗ ತಣ್ಣಗಾಗುತ್ತೆ, ಎಲೆ ಎಲ್ಲ ಗರಿಗರಿ ಆಗುತ್ತೆ. ಇವಾಗ ಅದೇ ಕಡಾಯಿಗೆ 1 teaspoon ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಇಷ್ಟೇ ಎಣ್ಣೆ ಸಾಕು. ತದನಂತರ ಇದಕ್ಕೆ 1/2 cup ಕಡಲೆಬೇಳೆ, ಹಾಗೆ 1/4 cup ಉದ್ದಿನ ಬೇಳೆ. ಇದೇ ರೇಷಿಯೋಲಿ ಈ ಚಟ್ನಿ ಪುಡಿಯನ್ನು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನನ್ನಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ಒಟ್ಟಿಗೆ ಹಾಕ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋರಾಗಿದ್ದರೆ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಡು ತದನಂತರ ಇದಕ್ಕೆ 1/2 cup ಧನಿಯಾವನ್ನು ಹಾಕ್ಕೊಳ್ಳೋಣ. ಧನಿಯಾನು ಕೂಡ ಕೆಂಪಾಗೋ ತನಕ ನಿಧಾನ ಉರಿಯಲ್ಲೇ ಹುರ್ಕೊಳ್ಬೇಕು, ಒಳ್ಳೆ ಅರೋಮಾ ಬರಬೇಕು. ಅಲ್ಲಿ ತನಕ ಹುರ್ಕೊಂಡು ನೋಡಿ ಇಷ್ಟು ಕಲರ್ ಬಂದರೆ ಸಾಕಾಗುತ್ತೆ. ನೀವೊಂದು ಸ್ವಲ್ಪ ಒಂದು ಕಾಳು ತಿಂದು ನೋಡಿದ್ರೆ ಗರಿಗರಿಯಾಗಿ ಶಬ್ದ ಬರಬೇಕು. ಅಲ್ಲಿ ತನಕ ಹುರ್ಕೊಂಡು ತದನಂತರ ಇದಕ್ಕೆ 1 ನಿಂಬೆಹಣ್ಣು ಗಾತ್ರದಲ್ಲಿ ಹುಣಸೆಹಣ್ಣು, ತದನಂತರ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಒಣಗಿರೋ ಮೆಣಸಿನಕಾಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಹುಣಸೆಹಣ್ಣನ್ನು ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಹಾಕ್ಕೊಳ್ಳಿ. ತದನಂತರ 1 cup ಒಣಕೊಬ್ಬರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ದೊಡ್ಡ ದೊಡ್ಡದಾಗಿ. ನೀವು ಹೆಚ್ಚಿಬಿಟ್ಟಾರು ಹಾಕ್ಕೊಳ್ಬೋದು, ತುರಿದ್ಬಿಟ್ಟಾದರೂ ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಕೊಬ್ಬರಿಣ್ಣೆ ಫ್ಲೇವರ್ ಬರೋ ತನಕ ಹುರ್ಕೊಂಡು ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ನೋಡಿ ಸಣ್ಣ ಉರಿಯಲ್ಲೇ ಹುರ್ಕೊಂಡ್ರೆ ಒಳ್ಳೆ ರೀತಿ ಅರೋಮ ಬರುತ್ತೆ. ಇದನ್ನು ಅದೇ ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಇದು ಅಷ್ಟೇ, ಕಂಪ್ಲೀಟಾಗಿ ಕಾಳುಗಳೆಲ್ಲ ಫುಲ್ ತಣ್ಣಗಾಗಬೇಕು, ಕೈಯಲ್ಲಿ ಮುಟ್ಲಿಕ್ಕೆ ಸಾಧ್ಯ ಆಗಬೇಕು. ಅಷ್ಟು ತಣ್ಣಗಾದಮೇಲೆ ಪೌಡರ್ ನೀಟಾಗುತ್ತೆ. ಇವಾಗ ಒಂದು ದೊಡ್ಡ ಮಿಕ್ಸಿ ಜಾರ್ ತೊಗೊಂಡು, ಈ ಮಿಕ್ಸಿ ಜಾರಲ್ಲಿ ಯಾವುದೇ ರೀತಿ ತೇವಾಂಶ ಏನೂ ಇರಬಾರ್ದು. ನಾವು ಹುರಿದಿಟ್ಕೊಂಡಿರುವಂಥ ಕಾಳು ಮತ್ತು ಕರಿಬೇವು ಸೊಪ್ಪನ್ನು ಸ್ವಲ್ಪ ಒಣಗಾಗಿ ಹಾಕ್ಕೊಳ್ಳೋಣ. ಜಾಸ್ತಿ ಒಂದೇ ಸರಿ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಮಿಕ್ಸಿಯನ್ನು ರನ್ ಮಾಡ್ಕೊಳ್ಳೋಣ. ಒಂದೇ ಸರಿ ರನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಒಂದೊಂದು ಸೆಕೆಂಡ್ ಬಿಟ್ಟು ಬಿಟ್ಟು ರನ್ ಮಾಡ್ಕೊಳ್ಳಿ. ನೀವೇನಾದರೂ ಈ ಪುಡಿಯಲ್ಲಿ ಸಿಹಿ ತಿನ್ನೋರಾಗಿದ್ದರೆ, ಬೆಲ್ಲ ಸೇರಿಸ್ಕೊಳ್ಳೋರಾಗಿದ್ದರೆ ಒಂದು 2 ಈ ರೇಷಿಯೋಗೆ ಈ ಕ್ವಾಂಟಿಟಿಗೆ 1/2 tablespoon ಬೆಲ್ಲವನ್ನು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಉಳಿದಿರುವಂಥ ಕರಿಬೇವು ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಪೌಡರ್ ಮಾಡಿಕೊಟ್ರೆ ಆಯಿತು. ನೋಡಿ ಇವಾಗ ನಮಗೆ ರುಚಿಕರವಾದಂಥ ಹಾಗೆ ಆರೋಗ್ಯಕರವಾದಂತಹ ಕರಿಬೇವು ಪುಡಿ ಕೂಡ ರೆಡಿಯಾಗಿದೆ. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕ್ಬಿಟ್ಟು ಅಗಲವಾಗಿ ಹರಡಿಡೋಣ. ಬೇಗ ಆರ್ಕೊಳ್ಳುತ್ತೆ. ಬಿಸಿ ಇದ್ದಾಗಲೇ ನೀವೇನಾದರೂ ಒಂದು ಸ್ವಲ್ಪ ಬೆಚ್ಚಬೆಚ್ಚಿಗಿದ್ದಾಗಲೇ ನೀವು ಬಾಟಲು ಅಥವಾ ಡಬ್ಬದಲ್ಲೇ ಹಾಕಿಟ್ರಿ ಅಂತ ಹೇಳಿದರೆ ಹಬೆ ಇರೋ ಚಾನ್ಸಸ್ ಇರುತ್ತೆ, ಬೇಗ ಕೆಡೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ನಾನೊಂದು ಇದನ್ನು ಒಂದು 10 ನಿಮಿಷ ಬಿಟ್ಬಿಟ್ಟು ಗಾಳಿಗೆ ಒಂದು ಗಾಜಿನ ಡಬ್ಬದಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಇದನ್ನು ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಕೂಡ ಮಾಡಿ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಕೂಡ ಮಾಡಿ. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.